ಉದ್ದಾಯ್ತು ಎಲ್ಲ ಸುರಿತಾಯ್ತು ಅಷ್ಟೇ. ಹಾಂ ಎಲ್ಲ ಇಟ್ಬಿಟ್ಟವನಲ್ವಾ? ಬೇಡ ಬೇಡ ಕಣಪ್ಪ, ಇನ್ನು ಅಮ್ಮ ಲೇಟು. ಅದ್ರೊಳಗಡೆ ತಲೆ ಐತೆ. ತಲೆನಾ? ಸ್ಪೆಷಲ್ ಕೋಳಿಗೆ ಸ್ನಾನ. ಇದು ನಮ್ಮ ಹಳ್ಳಿ ಸಂಪ್ರದಾಯದ ಕೋಳಿ. ಇದು ಕೋಳಿ ಸ್ನಾನ ಮಾಡಿರೋ ನಾವು ಮಾಡಿಸ್ಬೇಕು. ಮೇಲ್ಗಡೆ ಲೋಡ್ ಹೋಗಿರೋ ನೀರಾ ಇದು? ಎತ್ತಿದೆ ಬಂದಿದ್ದಲ್ಲ, ಮಾಡಿದೆ ಎಲ್ಲಿಂದ ನೀರು. ತಂದೂರಿ ಆಯ್ತು ನೋಡು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಅಂuswayamkalike. ಎಸ್ ಸ್ನೇಹಿತರೆ, ಇವತ್ತಿನ ದಿನ ನಾವು ಬಂದಿದ್ದೀವಿ, ಕಾಡು ಮಧ್ಯ ಇದ್ದೀವಿ. ಸೊ ಇವತ್ತಿನ ದಿನ ನಮ್ಮ ಡ್ಯಾಡಿಯವರ ಅಕ್ಕನ ಅಳಿಯ, ನಾವು ಕುಳಪಾರು ಅಂತ ಅವ್ರ ಹೆಸರು. ಆ್ಯಕ್ಚುಲಿ ಶಿವಲಿಂಗಯ್ಯ ಅಂತ. ಶಿವಲಿಂಗಯ್ಯ ಅಂತನಾ? ಕುಳಪಾರ ಅಂತಾರೆ, ನಾನು ಹಂಗೆ ಕರೀತಿದ್ದೆ. ಎಸ್, ಈಗ ಇವತ್ತು ತಂದೂರಿ ಮಾಡೋಣ ಅಂತೇಳಿ ಪ್ಲಾನ್ ಮಾಡಿದ್ದೀವಿ. ಈಗ ಮೊದಲು ಇದು ಕುಳಪಾರ ನಾವು ಕರೆಯೋದೇ ಇಲ್ಲಪ್ಪ, ನಾವು ಹಂಗೆ ಕರೆದು ಅಭ್ಯಾಸ. ಏನು ಮಾಡೋಕ್ಕಾಗಲ್ಲ, ಹೇಳಿ. ಹಾಂ, ಇವಾಗ ತಂದೂರಿ ಹೇಳ್ಕೊಡ್ತೀರಾ ಅಲ್ವಾ? ತಂದೂರಿಗೆ ಹೆಂಗ್ ಮಾಡಬೇಕು ಹೇಳ್ಕೊಡಿ. ಇದು ಮೊದಲೇಟ್ಗೆ ಮೊಸರು ಹಾಕಬೇಕು. ಹಾಂ, ಇದು ಗಟ್ಟಿ ಮೊಸರು. ಹಾಂ, ಸೊ ಆದಷ್ಟು ಹಂಗ್ ಕರ್ಡನ್ನು ಯೂಸ್ ಮಾಡಿ. ಎಸ್, ಆ್ಯಕ್ಚುಲಿ ಇದು ತಿಕ್ ಕರ್ಡು, ತುಂಬ ಗಟ್ಟಿ ಇರಬೇಕು. ಸೊ ಇನ್ನೂ ತಿಕ್ಕಾಗಿರೋ ಅಂಥ ಮೊಸರು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ನಮಗೆ ಅಷ್ಟು ಅವೈಲೇಬಲ್ ಇಲ್ಲ ಅಂಥೇಳಿ ಪ್ಯಾಕೆಟ್ ಮೊಸರನ್ನ ತೆಗೆದುಕೊಂಡು ಬಂದಿದ್ದೀವಿ. ಎಸ್, ನೆಕ್ಸ್ಟು ಇದು ಗರಂ ಮಸಾಲ. ಇದು ಈಗ ಇಷ್ಟು ಅಂತ ಹಾಕ್ಬೇಕು ನೋಡಿ, ಹಾಕ್ತೀನಿ. ಇಲ್ಲಿ ಗರಂ ಮಸಾಲಾನ ಹಾಕ್ಕೊಳ್ತಿದ್ದಾರೆ. ಸುಮಾರು ಒಂದು ಅರ್ಧ ಇಡಿಯಷ್ಟು ಗರಂ ಮಸಾಲಾನ ಹಾಕ್ಕೊಳ್ತಿದ್ದಾರೆ. ಸೊ ಇವ್ರದ್ದೆಲ್ಲ ಕಣ್ಣಳುತ್ತೆ. ಇದು ತಂದೂರಿ ಚಿಕನ್ ಮಸಾಲ ಇದು. ಸೊ ಇದು ಒಂದು ಸುಮಾರು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದಾರೆ. ಅರಿಶಿನ ಇದು ಒಂದು ಸ್ವಲ್ಪ, ಚಿಲ್ಲಿ ಮೆಣಸಿನ್ಕಾಯಿನ ಪುಡಿ ಒಂದು ಹಿಡಿಯಷ್ಟು ನೋಡಿ. ಖಾರ ಬೇಕಾದ್ರೆ ಹಾಕೊಳ್ಳಿ. ನಂತರ ಇಲ್ಲಿ ಚಾಟ್ ಮಸಾಲಾನ ಬಳಸ್ತಿದ್ದಾರೆ. ಇದು ಸ್ವಲ್ಪ ಹಾಕೋಬೇಕಲ್ವಾ? ಸೊ ಯೂಶಲಿ ಚಾಟ್ ಮಸಾಲಾನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕು. ಜಾಸ್ತಿ ಯೂಸ್ ಮಾಡಿದ್ರೆ ಅದು ಒಂಥರ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ. ಇದು ಆರೆಂಜ್ ಫುಡ್ ಕಲರ್ ನೋಡಿ, ಹಾಕ್ತಾ ಇದ್ದೀನಿ. ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿದ್ನ. ನಂತರ ದಪ್ಪ ಗಾತ್ರದ 1.5 ನಿಂಬೆಹಣ್ಣನ್ನು ಇಂಟ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಕ್ಲೀನಾಗಿ ಕಲಿಸ್ಕೊತೀವಿ ನೋಡಿ. ಈಗ ಸೊ ಹುಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಹುಳಿ ಕಂಪಲ್ಸರಿ ಇರಲೇಬೇಕು. ಹುಳಿ ಇಲ್ಲ ಅಂತಂದರೆ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ರೇ ಅಲ್ವಾ ಕುಳಪರೆ ಮಜಾ? ಕ್ಲೀನಾಗಿದ್ದರೆ ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ರುಚಿ ಇರ್ತದೆ. ಕೋಳಿನೂ ಚೆನ್ನಾಗಿ ರೆಡಿಯಾಗಿದೆ. ಈಗ ನೋಡ್ರಿ, ಕುಯ್ಬೇಕೀಗ. ಸೊ ಮಸಾಲೆ ಹಿಡಿಬೇಕು. ಮಸಾಲೆ ಹಿಡಿಬೇಕಾದ್ರೆ ನೋಡಿ ಕುಯ್ಬೇಕು ಹಿಂಗೆ.
ಇದು ತಗೊಂಡು ಇದನ್ನು ನೋಡಿ ಎಡೆಗೆಲ್ಲ ಮಸಾಲೆ ಕುಂಡಿಸ್ಬೇಕು ಹಿಂಗೆ ನೋಡಿ ಈ ಥರ. ಕುಳಪುರ ಆ ಕಾಲದಲ್ಲಿ ಹಿಂಗೆ ಅಲ್ವಾ ಕೋಳಿ ಹಕ್ಕಿನೆಲ್ಲ ಸುಟ್ಕೊಂಡು ತಿಂತಿದ್ದು? ಹಾಂ ಇದೇ ಥರ. ಅಂದರೆ ಅವಾಗೆಲ್ಲ ಆ ಕಾಲದಲ್ಲಿ ಕಾಡ್ಗೆ ಹೋಗ್ತಿದ್ರಂತೆ. ಕಾಡ್ಗೆ ಹೋಗ್ಬೇಕಾದ್ರೆ ಸ್ವಾರೆ ಅಕ್ಕಿ, ಹಾಂ, ಕಾಡಕ್ಕಿ, ಆಮೇಲೆ ಲವಂಗ ಅಕ್ಕಿ, ಹಾಂ, ಇವೆಲ್ಲ ತಗೊಂಡು ಮಲ ಇವೆಲ್ಲ ಇದು ಮಾಡೋರು ಹಿಂಗೆ. ಬಟ್ಟೆ ಹಾಕ್ಸ್ತಾ ಇದ್ದೀರಾ? ಸೊ ಇದನ್ನೆಲ್ಲ ಅವರು ಮ್ಯಾರಿನೇಟ್ ಮಾಡ್ಕೊಳ್ತಿದ್ದಾರೆ. ಈವನ್ ಪೆಪ್ಪರ್ ಪೌಡರ್ ಕೂಡ ಹಾಕೋಬಹುದು ಬೇಕು ಅಂದರೆ. ಈ ರೀತಿ ಮ್ಯಾರಿನೇಟ್ ಮಾಡಿ ಒಂದು 3 to 4 hours ಇಟ್ಬಿಟ್ರಂತೂ ಮಸಾಲೆ, ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಅವಾಗ ಟೇಸ್ಟಿಯಾಗಿರುತ್ತೆ ತಿನ್ಲಿಕ್ಕೆ ಅಂತ. ಹೌದು. ಆ ಕಾಲದಲ್ಲಿ ತಂದೂರಿ ಎಲ್ಲ ಇರ್ತಿರ್ಲಿಲ್ವಲ್ಲ, ಏನು ಹಾಕ್ತಿದ್ರಿ? ಅವಾಗ ಉಪ್ಪು, ಖಾರದ ಪುಡಿ ಎರಡು ಮಿಕ್ಸ್ ಮಾಡಿಬಿಟ್ಟು ಸುಡ್ತಿದ್ದು ಚೆನ್ನಾಗಿರೋದು. ಉಪ್ಪು ಖಾರದ ಪುಡಿಗೆ ಚೆನ್ನಾಗಿರೋದು. ಈಗ ನಾವೇನೇನೋ ಟೇಸ್ಟ್ಗೆಲ್ಲ ಏನೇನೋ ಕೊಡಬೇಕು. ನೀವು ಇವಾಗ ಇದೆಲ್ಲ ಈ ಕಲಿಯುಗ ಮತ್ತು ಈಗ ಏನೇನು ಹಾಕೊಳ್ಳೋದು ಹಿಂಗಾಗದೆ. ಸೊ ಈಗ ಅರೌಂಡ್ 3 ಗಂಟೆ ಆಯ್ತಾ ಮಗ? 3 ಗಂಟೆ ಆಯ್ತಾ ನೆನೆಸಿಟ್ಟಿಟ್ಟು? ಸೊ 3 ಗಂಟೆ ಆಗಿದೆ. ಈಗ ಚೆನ್ನಾಗಿ ಮ್ಯಾರಿನೇಟ್ ಕೂಡ ಆಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿದ್ದೀವಿ. ಸೊ ಇದಕ್ಕೆ ತಂತಿಯನ್ನು ಹಾಕ್ಬಿಟ್ಟು, ಚಿಕನನ್ನು ಹಾಕ್ಬಿಟ್ಟು ಸಾಕಲ್ವಾ? ಕಟ್ಟಪ್ಪ. ಈ ಚಿಕನ್ಗೆ ನಾವೇನು ಮಾಡ್ತೀವಿ ಅಂದರೆ ಈ ತಂತಿನ ಸುತ್ಕೊತಿದ್ದಾರೆ. ತಂತಿ ಯಾಕೆ ಕಟ್ತಾರದು ಮಗ? ಎಸ್, ಗೊತ್ತಾಯ್ತಲ್ಲ. ಹಾಂ, ಆಮೇಲೆ ಇನ್ನೊಂದು ತಂತಿನ ಹಾಕ್ತಾ ಇದ್ದಾರೆ. ಈ ತಂತಿಯನ್ನು ಹಾಕ್ಬಿಟ್ಟು ಟೈಟಾಗಿ ಕಟ್ಬಿಟ್ರೆ ಆವಾಗ ನೀಟಾಗಿ ಎಲ್ಲ ಕಡೆನೂ ತಂದೂರಿಯನ್ನು ಹಿಂಗೆ ಗ್ರಿಲ್ ಅಂದರೆ ಸುತ್ತಿಸಿ ನೀಟಾಗಿ ಬೇಯಿಸ್ಕೊಬೋದು ಕೆಂಡದಲ್ಲಿ, ಅಂದರೆ ಬೆಂಕಿಯಲ್ಲಿ. ಈಗ ನೋಡಿ ಈ ಕೋಳಿಯನ್ನು ನಾವು ತೆಗೆದುಕೊಂಡು ಹೋಗಿ ಇಡ್ತಿದ್ದಾರೆ, ನೋಡ್ತಾ ಇರ್ಬೋದು. ನಾನಿಲ್ಲಿ ಇನ್ನೊಮ್ಮೆ ಸ್ವಲ್ಪ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ನಾವು ಮಧ್ಯ ಈ ರೀತಿ ತಿರುಗಿಸ್ಕೊಳ್ತಾ ನಾವು ಚೆನ್ನಾಗಿ ಬೆಂಕಿಯಲ್ಲಿ ಬೇಯಿಸ್ಕೊಂಡಿದ್ದೀವಿ. ಸೊ ದಟ್ ಅವಾಗ ಎಲ್ಲ ಕಡೆ ಸಮವಾಗಿ ಕ್ರಮಬದ್ಧವಾಗಿ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಒಂದೇ ಸೈಡು ಬೆಂದು ಕಪ್ಪಾಗೋವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈಗ ಇನ್ನೊಂದು ಸ್ವಲ್ಪ ಮಸಾಲೆಯನ್ನು ಹಾಕಿ ಇನ್ನೊಂದು ಸ್ವಲ್ಪ ಇದನ್ನು ಕೆಂಡದ ಮೇಲೆ ಅಂದರೆ ಬೆಂಕಿ ಮೇಲೆ ಬೇಯಿಸ್ಲಿಕ್ಕೆ ಇಡ್ತೀವಿ. ಈಗಂತೆ ಡೆಡಿ ಫ್ರೆಶ್ ತಂದಿರೋದು. ಸೊ ಚೆನ್ನಾಗಾಗಿದೆ. ನನಗೆ ಎಸ್ ಬಂದಿದೆ. ಓಕೆ, ಫೈನ್ ಆಗಿದೆ. ಕಡೆ ಬಾರು. ಅಲ್ಲೇ ಕಿತ್ಕೊಡ್ತಿದ್ದಾರೆ. ತೊಳಪ್ಪ ನನಗೆ ಇನ್ನೊಂದು ಕಾಲ್ ನನಗೆ ಚೂರು ಪಾಪ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ. ಈಗ ನಿಂಬೆಹಣ್ಣು ನಿಂತ್ಕೋಬೇಕಷ್ಟೇ. ಕುಳಪರ ಹೆಂಗಿದೆ?
ಏನಾಗದೆ Really, it's amazing. ಅಮೇಝಿಂಗಾ ಅಮೇಝಿಂಗ್ ಸೂಪರ್ ಟೇಸ್ಟಾ ನನಗೆ ಕಾಗಿದೆ ಕಾಲು ಇದು ಮೇಡಮ್ ನೀನು ಒಂಚೂರು ರೆಕ್ಕೆ ಕಿತ್ಕೊಳ್ತೀನಿ. ನಂಗೆ ಕಾಯಿ ಕಿತ್ಕೊಡಿ